ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವತ್ತಿನ ನನ್ನ ವಿಡಿಯೋದಲ್ಲಿ ಹುಟ್ಟಿದ ಮಗುವಿಂದನೂ ಕೂಡ ನಮ್ಮ ಪಾಪುಗೆ ಕೆಮ್ಮು, ಶೀತ, ಕಫ ಬಂದರೆ ಹೇಗೆ ಹೋಗಿಸ್ಕೊಳ್ಳೋದು ಮನೆಯಲ್ಲೇ ಅಂತ ನಾನು ತಿಳಿಸ್ಕೊಡ್ತೀನಿ. ನಾವು ತುಂಬಾ ಮೆಡಿಷನ್ಸ್ ಎಲ್ಲ ಟ್ರೈ ಮಾಡಿರ್ತೀವಿ, ಬಟ್ ಆದರೂ ಹೋಗಿರಲ್ಲ. ನಾನು ನಮ್ಮ ಪಾಪುಗೆ ಏನು ಫಾಲೋ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದು ನಮಗೆ ನನ್ನ ಅಜ್ಜಿ ಹೇಳ್ಕೊಟ್ಟಿದ್ದಂತಹ ಹೋಮ್ ರೆಮಿಡಿ. ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಸ್ಟಾರ್ಟಿಂಗ್ ನಮ್ಮ ಪಾಪುಗೆ ಒಂದು 3 months ಇತ್ತು, ಆಗಲೇ ನಾನು ವಿಡಿಯೋ ಮಾಡಿಬಿಟ್ಟಿದ್ದೆ. ಆ ವಿಡಿಯೋಗೆ ಒಂದು ತುಂಬಾ ರೆಸ್ಪಾನ್ಸ್ ಸಿಕ್ಕಿದೆ, ನೀವು ಹೋಗಿ ನೋಡ್ಬೋದು, ನನ್ನ ಚಾನಲಲ್ಲಿ ಸಿಗುತ್ತೆ. ಇವತ್ತಿನ ನನ್ನ ವಿಡಿಯೋದಲ್ಲಿ ಮಕ್ಕಳಿಗೆ ಕೆಮ್ಮು, ಶೀತ, ಕಫ ಬಂದರೆ ಹೇಗೆ ಹೋಗಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ಅದು ಸಿಂಪಲ್ ಆಗಿದೆ, ಇದು ಕೂಡ ತುಂಬ ಸಿಂಪಲ್ ಆಗಿದೆ. ಎರಡರಲ್ಲಿ ನೀವು ಯಾವುದಾದ್ರೂ ಟ್ರೈ ಮಾಡ್ಬೋದು. ಫ್ರೆಂಡ್ಸ್, ಇದು ತೋರ್ಸೋಕ್ಕಿಂತ ಫಸ್ಟ್ ನಿಮ್ಮಲ್ಲಿ ನಾನೇನೋ ಒಂದು ರಿಕ್ವೆಸ್ಟ್ ಮಾಡಬೇಕು. ಅದೇನೆಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಫ್ರೆಂಡ್ಸ್, ಫಸ್ಟ್ ನಾನು ಏನು ಮಾಡ್ತಿದ್ದೆ ಅಂದರೆ, ನಮ್ಮ ಮನೇಲೆಲ್ಲ ಒಳ್ಳೆ ಅಂತ ಇದೆ. ನಮ್ಮ ಮನೇಲಿ ನಮ್ಮ ಅಜ್ಜಿ ನಮಗೆ ಅಂತ ತಂದಿದ್ದು, ಅದನ್ನೇ ನಾವು ನಮ್ಮ ಪಾಪಗೆ ಯೂಸ್ ಮಾಡಿರೋದು. ಒಳ್ಳೆ ಅಂದರೆ ಗೊತ್ತಲ್ವ, ಸ್ವಲ್ಪ ನಾನು ತೋರಿಸ್ತೀನಿ, ಬೇಕಾದ್ರೆ ನೀವು ಕಮೆಂಟ್ ಮಾಡಿ ತೋರಿಸಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅದರೊಳಗೆ ನಾವು ನಮ್ಮ ಎದೆ ಹಾಲನ್ನು ಕರಿಬೇಕು. ಓಕೆನಾ? ನೀವು 6 ತಿಂಗಳು ಮೇಲ್ಪಟ್ಟಿದೆ ನಮ್ಮ ಪಾಪು ಹಾಲು ಕುಡಿಯುತ್ತೆ ಅಂದರೆ ಫಸ್ಟು ನೀವು ಫಾರ್ಮುಲಾ ಹಾಲೇ ಕೊಡ್ಬೋದು, ಅಂದರೆ ಹಸು ಹಾಲು ಕೊಡಬೇಕು. ಇಲ್ಲ ನಮಗೆ ಚಿಕ್ಕ ಮಗು ಇದೆ, ನಮಗೆ 1 month 2 months ಅಂದರೆ ನಿಮ್ಮ ಎದೆ ಹಾಲು ಇದೆಯಲ್ಲ ಅದನ್ನು ಫಸ್ಟ್ ಕರ್ತ್ಕೊಳ್ಳಿ. ನಮ್ಮ ಮನೇಲಿ ಒಳ್ಳೆ ಇಲ್ಲ ಅನ್ನೋರು ಈ ಥರ ಬಾಟಲಲ್ಲಿ ಹಾಕಿಟ್ಕೋಬೋದು ನಿಮ್ಮ ಹಾಲು, ಅಥವಾ ಲೋಟದಲ್ಲಿ ಕೂಡ ಹಾಕಿ ಕರೀದಿ. ನೆಕ್ಸ್ಟ್ ಏನು ಮಾಡಿ ಅಂದರೆ ಫ್ರೆಂಡ್ಸ್, ಇದು ಗೊತ್ತಲ್ಲ, ದೊಡ್ಡ ಪತ್ರೆ ಗಿಡ ಎಲ್ಲರ ಮನೆಯಲ್ಲೂ ಇರುತ್ತೆ. ಹಳ್ಳಿ ಸೈಡು ಇರುತ್ತೆ, ಸಿಟಿ ಸೈಡು ಇರುತ್ತೆ. ನಾನು ನೋಡಿದ್ದೀನಿ. ಇದನ್ನು ಎರಡು ಎಲೆ ತಗೊಳ್ಳಿ. ದಿನ ಇದನ್ನು ಟ್ರೈ ಮಾಡಿ ಹೋಗೋ ತನಕ ಜಾಸ್ತಿ ಏನು ಮಾಡಿಟ್ಕೋಬೇಡಿ. ಆಗ ತಕ್ಷಣ ಮಾಡಿ ಹಾಗೆ ಕುಡಿಸೋದ್ರಿಂದ ಒಂದು 2 ಎಲೆ ಸಾಕಾಗುತ್ತೆ. ಗೈಸ್, ನೆಕ್ಸ್ಟ್ ಯಾವ ಇಂಗ್ರೀಡಿಯೆಂಟ್ ಬೇಕು ಅಂದರೆ ತುಳಸಿ ಗಿಡ ತಗೊಳ್ಳಿ. ನಾನೇನು ಹೇಳ್ತೀನಿ ಅಂದರೆ, ಕಪ್ಪು ತುಳಸಿ ಗಿಡ ಇದ್ದರೆ ಬೆಟರು. ಈ ರೀತಿ ಇರುತ್ತೆ ಕಪ್ಪು ತುಳಸಿ ಗಿಡ, ಅದರಲ್ಲಿ ತುಂಬಾ ಶೀತ ಕೆಮ್ಮು ಹೋಗೋವಂಥ ಪ್ರಾಪರ್ಟೀಸ್ ತುಂಬ ಇರುತ್ತೆ. ಕಪ್ಪು ತುಳಸಿ ಗಿಡ ತಗೊಳ್ಳಿ. ಇಲ್ಲ ನಮ್ಮ ಮನೆಗೆ ಅಂದರೆ ಬಿಳಿದೆ ತಗೊಳ್ಳಿ, ನೋ ಪ್ರಾಬ್ಲಮ್ಮು. ಫ್ರೆಂಡ್ಸ್, ನೆಕ್ಸ್ಟು ನಾನಿಲ್ಲಿ 2 ಕರಿಮೆಣಸು ತೊಗೊತೀನಿ. ಮೆಣಸು ನೆನಪಿರಲಿ, ಜಾಸ್ತಿ ತೊಗೋಬೇಡಿ, 2 ತಗೊಳ್ಳಿ ಸಾಕು. ಏನೇ ಆದರೂ ಅತಿ ಆದರೆ ಅಮೃತನೂ ವಿಷ ಅನ್ನಂಗೆ, ಜಾಸ್ತಿ ತೊಗೋಬೇಡಿ, 2 ತೊಗೊಳ್ಳಿ. ನೆಕ್ಸ್ಟು 1 ಅಥವಾ 2 ಗಾರ್ಲಿಕ್ ತೊಗೊಳ್ಳಿ, ಅಂದರೆ ಬೆಳ್ಳುಳ್ಳಿ. ಇಷ್ಟು ಫ್ರೆಂಡ್ಸ್, ಒಂದು ಕಲ್ಲು ತೊಗೊಳ್ಳಿ. ಕಲ್ಲು ಮೇಲೆ ಮೆಣಸನ್ನ ಚೆನ್ನಾಗಿ ತೇದಿ, ಆಮೇಲೆ ಬೆಳ್ಳುಳ್ಳಿ ಇದೆಯಲ್ಲ, ಬೆಳ್ಳುಳ್ಳಿ ಕೂಡ ಚೆನ್ನಾಗಿ ತೇದಿ, ಆಮೇಲೆ ದೊಡ್ಡ ಪತ್ರೆ ಕೂಡ ಚೆನ್ನಾಗಿ ತೇದಿ. ಆ್ಯಂಡ್ ನೆಕ್ಸ್ಟ್ ತುಳಸಿ ಗಿಡ ಕೂಡ ಚೆನ್ನಾಗಿ ತೇದಿ ಕೈಯಲ್ಲಿ ಮಸ್ತ್ಬಿಟ್ಟು ನೀವು ಹಾಲೊಳಗೆ ಮಿಕ್ಸ್ ಮಾಡಿ ಪಾಪುಗೆ ಡೈಲಿ ಬೆಳಗ್ಗೆ ತಿನ್ನಿಸಿ, ಅಂದರೆ ಹಾಲೊಟ್ಟಿಗೆ ಕುಡಿಸಿ. ಇದೇ ರೀತಿ ಹೋಗೋ ತನಕ ಮಾಡಿ, 1 ವಾರ ಮಾಡಿ ಫ್ರೆಂಡ್ಸ್, ಖಂಡಿತ ಹೋಗುತ್ತೆ. ನಮ್ಮ ಪಾಪುಗೆ ನಾನು ಇದೇ ಟ್ರೈ ಮಾಡಿದ್ದು. ಇಷ್ಟೋ ತನಕ ವಿಡಿಯೋ ನೋಡೋಕ್ಕೆ ಥ್ಯಾಂಕ್ ಯು ಸೋ ಮಚ್. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್.